ಅಲ್ಲಿ ಓವರ್ ಆಲ್ ಜಾಸ್ತಿ ಕಾಂಟ್ರಿಬ್ಯೂಷನ್ ದಿನಕ್ಕೆ 30 ಈ ತರ ಬರ್ತಾ ಇದೆ. ಆದ್ರೆ ನೆಕ್ಸ್ಟ್ ಅಂತ ಹೇಳಿದ್ರೆ ಜಾಸ್ತಿ ಬರ್ತಾ ಇರೋದು ಚಿಂತಾಮಣಿ, ಅದು ಸುಮಾರು ಒಂದು ವಾರದಿಂದ ಚಿಂತಾಮಣಿನಲ್ಲಿ ಜಾಸ್ತಿ ಆಗ್ತಾ ಇದೆ. ಈಗ ಒಂದು 2-3 ಡೇಸ್ ಇಂದ ಗೌರಿ ಬಿಂದೂರ್ನ ಸ್ಟಾರ್ಟ್ ಆಗಿದೆ. ಸೊ ಈ ಮೂರು ತಾಲೂಕಿನಲ್ಲಿ ಹೆಚ್ಚು ಹೆಚ್ಚು ಪಾಸಿಟಿವ್ಸ್ ಬರ್ತಾ ಇದೆ. ಟಾಸ್ಕ್ ಫೋರ್ಸ್ ಇಷ್ಟು ಚುರುಕಾಗಿ ಕಾರ್ಯನಿರ್ವಹಿಸಿದರೆ ಅಷ್ಟು ಸೋಂಕಿತರ ಸಂಖ್ಯೆ ಕಡಿಮೆ ಮಾಡಬಹುದು. ಆದ್ದರಿಂದ ಟಾಸ್ಕ್ ಫೋರ್ಸ್ ಕಮಿಟಿ ಸಾಕಷ್ಟು ಕೆಲಸ ಮಾಡಬೇಕಾಗಿದೆ ಎಂದು ಡಿಸಿ ಆರ್ ಲತಾ ತಿಳಿಸಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಕೋವಿಡ್ ನಿರ್ವಹಣೆ ಕುರಿತು ಹಮ್ಮಿಕೊಂಡಿದ್ದ ತುರ್ತು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮ ಮಟ್ಟದಿಂದ ವಾರ್ಡ್ ಮಟ್ಟದವರೆಗೂ ಟಾಸ್ಕ್ ಫೋರ್ಸ್ ಸಮಿತಿಗಳನ್ನು ರಚಿಸಿದ್ದು, ಯಾವುದೇ ವಾರ್ಡ್ ಹಾಗೂ ಗ್ರಾಮಗಳಲ್ಲಿ ಸೋಂಕಿತರ ಸಂಖ್ಯೆ ಹೆಚ್ಚಾದರೆ ಆ ಭಾಗದ ನೋಡಲ್ ಅಧಿಕಾರಿಯೇ ಹೊಣೆ ಎಂದರು. ಅಧಿಕಾರಿಗಳು ಕಾರ್ಯನಿರ್ಲಕ್ಷಿಸಿದರೆ ಯಾವುದೇ ನೋಟಿಸ್ ನೀಡದೆ ಅಮಾನತು ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. You should also listen now, whatever I am telling. Because in turn, I am in a video on Zoom meeting, Zoom and VC meeting, R and title. You also were there, Allah. So, I am instructions in 14-15. All medical officers could either order them. That's what I am going to do. But PD was there, Allah. So, many PD was there also there. All are together. And whatever instructions I am giving, please listen to that. So, one to PSC in the world there. ಒಂದು ಪಿ ಎಸ್ ಸಿ ಅಂತ ಬಂದರೆ 2-3 ಗ್ರಾಮ ಪಂಚಾಯಿತಿ ಅದಕ್ಕೆ ಬರುತ್ತೆ ಆನ್ ಆನ್ ಆವರೇಜ್. ಸೊ ಒಂದು ಜಿ ಪಿ ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೆ 20 ಜನ ನಿಮಗೆ ಟೀಚರ್ಸ್ ಸಿಗ್ತಾರೆ ಹೂ ಆರ್ ನಾಟ್ ಟೀಚಿಂಗ್, ಅವರನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಳಿ. ನೌ ಇಟ್ ಕ್ಯಾನ್ ಬಿ ಫಾರ್ ವೇರಿಯಸ್ ರೀಸನ್, ಇಟ್ ಕ್ಯಾನ್ ಬಿ ಫಾರ್ ವ್ಯಾಕ್ಸಿನೇಷನ್, ಇಟ್ ಕ್ಯಾನ್ ಬಿ ಫಾರ್ ದ ಸರ್ವೈಲೆನ್ಸ್, ಇಟ್ ಕ್ಯಾನ್ ಬಿ ಫಾರ್ ಸ್ವಾಬ್ ಟೆಸ್ಟಿಂಗ್ ಆಲ್ಸೋ. ಈ ಎಸ್ಪೆಷಲಿ ನಂತರ ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆ 13-14 ಸ್ಥಾನದಲ್ಲಿದೆ. ಅದರಲ್ಲಿ ಜಿಲ್ಲೆಯ ಚಿಂತಾಮಣಿ, ಚಿಕ್ಕಬಳ್ಳಾಪುರ ಹಾಗೂ ಗೌರಿಬಿದನೂರು ತಾಲೂಕುಗಳಲ್ಲಿ ಯಥೇಚ್ಛವಾಗಿ ಹೆಚ್ಚಾಗುತ್ತಿದೆ. ಆದ್ದರಿಂದ ಈ ತಾಲೂಕುಗಳಲ್ಲಿ ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸಬೇಕು ಎಂದರು. ಇನ್ನು ಮಾಸ್ಕ್ ಕಡ್ಡಾಯ ಮಾಡಿ ದಂಡ ವಿಧಿಸುವುದರಲ್ಲಿ ಯಾವುದೇ ರಾಜಿ ಮಾಡದೆ ದಂಡ ವಿಧಿಸಿ ಸಾಮಾಜಿಕ ಅಂತರ ಕಡ್ಡಾಯ ಮಾಡಿ ಎಂದರು. ಪ್ರತಿ ಗ್ರಾಮ ಮತ್ತು ವಾರ್ಡ್ಗಳಲ್ಲಿ ವಾರಕ್ಕೊಮ್ಮೆ ಸರ್ವೆ ಮಾಡಿ ಸೋಂಕಿತರನ್ನು ಹಾಗೂ ಕೋವ್ಯಾಕ್ಸಿನ್ ಪಡೆಯದವರನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ಮತ್ತು ವ್ಯಾಕ್ಸಿನ್ ಕೊಡಿಸುವ ಕಾರ್ಯ ಪ್ರಸ್ತುತ ಪ್ರಾರಂಭವಾಗಬೇಕಾಗಿದೆ ಎಂದರು. ಅದು ಕೂಡ ನೀವು ಮಾಡಬೇಕು. ಆ್ಯಂಡ್ ಪಿ ಡಿ ಓಸ್ ಇದ್ದಾರಲ್ವಾ ಝೂಮಲ್ಲಿ, ಮೇನ್ ಪೇಟ್ ಪಿ ಡಿ ಓಸ್ ವೇರ್ ಆಲ್ಸೋ ದೇ ಇಲ್ಲ ಅಂತ ಹೇಳಿದ್ರೆ ಆ್ಯಂಡ್ ವಾಟ್ ಎವರ್ ಇನ್ಸ್ಟ್ರಕ್ಷನ್ಸ್ ಆ್ಯಂಡ್ ಗಿವಿಂಗ್ ಪ್ಲೀಸ್ ಲಿಸನ್ ಟು ದೇ. ಸೊ ಒಂದು ಪಿ ಎಸ್ ಸಿ ಅಂತ ಬಂದರೆ 2-3 ಗ್ರಾಮ ಪಂಚಾಯಿತಿ ಅದಕ್ಕೆ ಬರುತ್ತೆ ಆನ್ ಆನ್ ಆವರೇಜ್. ಸೊ ಒಂದು ಜಿ ಪಿ ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೆ 20 ಜನ ನಿಮಗೆ ಟೀಚರ್ಸ್ ಸಿಗ್ತಾರೆ ಹೂ ಆರ್ ನಾಟ್ ಟೀಚಿಂಗ್, ಅವರನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಳಿ. ನಾವು ಇಟ್ ಕ್ಯಾನ್ ಬಿ ಫಾರ್ ವೇರಿಯಸ್ ರೀಸನ್, ಇಟ್ ಕ್ಯಾನ್ ಬಿ ಫಾರ್ ವ್ಯಾಕ್ಸಿನೇಷನ್, ಇಟ್ ಕ್ಯಾನ್ ಬಿ ಫಾರ್ ದ ಸರ್ವೈಲೆನ್ಸ್, ಇಟ್ ಕ್ಯಾನ್ ಬಿ ಫಾರ್ ಸ್ವಾಬ್ ಟೆಸ್ಟಿಂಗ್ ಆಲ್ಸೋ. ಈ ಎಸ್ಪೆಷಲಿ ನನ್ನ ಪ್ರಕಾರ ವ್ಯಾಕ್ಸಿನೇಷನ್ಗೆ ನಾವು ಇಮಿಡಿಯೇಟ್ ಆಗಿ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದ್ರೆ ಅವ್ರು ಅಲ್ಲೇ ಯಾವುದೋ ಒಂದು ಮಕ್ಕಳಿಗೆ ಟೀಚ್ ಮಾಡ್ತಿರ್ತಾರೆ, ಅವ್ರ ಪೇರೆಂಟ್ಸ್ ಇರ್ತಾರೆ, ಇಲ್ಲ ಅವ್ರ ಮನೆಯವ್ರು ಯಾರು ಇರ್ತಾರೆ, ಇಲ್ಲ ಅವ್ರ ಅಕ್ಕಪಕ್ಕದವ್ರು ಇರ್ತಾರೆ. ಯಾಕಂದ್ರೆ ಆಶಾ ವರ್ಕರು, ಅಂಗನವಾಡಿ ವರ್ಕರು ಹೇಳೋದಕ್ಕಿಂತ ಒಂದು ಟೀಚರು ಅವ್ರು ಹೇಳಿದಾಗ ಇಲ್ಲಿ ಮೋಡಕ್ಕೆ ನಾನು ಐ ಆಮ್ ನಾಟ್ ಟೆಲಿಂಗ್ ದಟ್ ಆಶಾ ವರ್ಕರ್ ಯೂಸ್ ಮಾಡಬೇಡಿ, ಇಲ್ಲ. ಅವ್ರ ಜೊತೆಗೆ ಪ್ರತಿಯೊಂದು ಟೀಚರ್ಗೂ ಇಷ್ಟು ಟಾರ್ಗೆಟ್ ಅಂತ ಕೊಡಿ. ಸಭೆಯಲ್ಲಿ ಎಸ್ಪಿ ಮಿಥುನ್ ಕುಮಾರ್, ದಂಡಾಧಿಕಾರಿ ಹನುಮಂತರಾಯಪ್ಪ, ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಪಿಡಿಒಗಳು ಹಾಜರಿದ್ದರು. ನ್ಯಾಚುರಲ್ ಫುಡ್ ಸೆಂಟರ್ ಪ್ರಕೃತಿ ವೈದ್ಯರ ನೇತೃತ್ವದಲ್ಲಿ ವಿನೂತನವಾಗಿ ಚಿಂತಾಮಣಿ ಹಾಗೂ ಹೊಸಕೋಟೆಯಲ್ಲಿ ಪ್ರಾರಂಭವಾಗಿದೆ. ಸ್ಥಳ ಡಾಕ್ಟರ್ ಕೆ ರಂಗಾರಾವು ಆಯುರ್ವೇದಿಕ್ ಆಸ್ಪತ್ರೆ, ಪಾಲಿಟೆಕ್ನಿಕ್ ಕಾಲೇಜ್ ರಸ್ತೆ, ಗಜಾನನ ಸರ್ಕಲ್, ಚಿಂತಾಮಣಿ. ಮತ್ತೊಂದು ವಿಳಾಸ ಅಯ್ಯಪ್ಪ ಸ್ವಾಮಿ ದೇವಾಲಯ ಎದುರು, ಮಯೂರಿ ಆರ್ಟ್ಸ್ ಮುಂಭಾಗ, ಹೊಸಕೋಟೆ. ಡಾಕ್ಟರ್ ಕೆ ರಂಗಾರಾವು DNVS, ವೈಟ್ ಪ್ಯಾಚಸ್, ರಿಂಗ್ ವಾರ್, ಚರ್ಮ ಮತ್ತು ಲೈಂಗಿಕ ಸಮಸ್ಯೆಗಳು, ಪ್ಯಾರಾಲಿಸಿಸ್ ಮತ್ತು ಎಲ್ಲಾ ರೀತಿಯ ಕೀಲು ನೋವುಗಳಿಗೆ ಚಿಕಿತ್ಸೆ ನೀಡುತ್ತಾರೆ.